ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನನ್ನ ಹೆಸರು ಶ್ರೀ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಿಷಿನು ತುಂಬ ಸೌಂಡ್ ಬರ್ತಿದೆ ಸ್ಟಿಚ್ ಮಾಡ್ತಿದ್ರೆ ಅಂತ ಒಬ್ಬರು ಕ್ವಶನ್ ಕೇಳಿದರು. ಅದಕ್ಕೆ ಹೇಗೆ ಪ್ರಿಪೇರ್ ಮಾಡೋದು, ಹೇಗೆ ರೆಡಿ ಮಾಡೋದು ಅಂತ ಅಂದ್ಕೊಂಡು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನನ್ನ ಮಿಷಿನು ಕೂಡ ಹಾಗೆ ಸ್ವಲ್ಪ ಸೌಂಡ್ ಬರ್ತಿದೆ. ಅದನ್ನು ಹೇಗೆ ನಾನು ರೆಡಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ನಾನು ಇದನ್ನು ತೋರಿಸ್ಬಿಡ್ತೀನಿ ನೋಡಿ, ಹೇಗೆ ಸೌಂಡು ಜಾಸ್ತಿ ಬರ್ತಿದೆ ಅನ್ನೋದು ನೋಡಿ. ನೋಡಿದ್ರಲ್ಲ, ತುಂಬಾ ಸೌಂಡ್ ಬರ್ತಾಯಿದೆ ಮಿಷಿನು. ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಲಿ ಕೆಲಸ ಮಾಡ್ತಾಯಿದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟೊಂದು ಸೌಂಡ್ ಬರ್ತಿದಲ್ವ. ಇದಕ್ಕೆ ಸೌಂಡ್ ಬರೋದು ಮೇನ್ ಪ್ರಾಬ್ಲಮ್ ಬಂದು ಇಲ್ಲಿ ಇದು ಬಾಬಿನ್ ಕೇಸ್ ಇದೆಯಲ್ಲ, ಇದ್ರ ಹತ್ರ ಬರುತ್ತೆ. ಆಯಿತಾ, ಅದನ್ನು ನಾನು ಹೇಗೆ ಸರಿ ಮಾಡ್ಕೊತೀನಿ ಅಂತ ಅಂದರೆ, ಏನು ಕೆಲಸ ಇಲ್ಲ ಅದಕ್ಕೆ. ಜಸ್ಟ್ ಆಯಿಲ್ನೆಲ್ಲ ಹಾಕಬೇಕು. ಇಲ್ಲಿ ನೋಡಿ, ಈ ಥರ ಇದೆ ನಂದು ಮಿಷಿನು. ಇದು ಲಾಕ್, ಈ ಥರ ಹಿಂಗೆ ಲಾಕ್ ಆಗಿರುತ್ತೆ. ಇದನ್ನು ಹಿಂಗೆ ರಿಮೂವ್ ಮಾಡ್ಕೊತೀನಿ. ರಿಮೂವ್ ಮಾಡಿಕೊಂಡು ಫಸ್ಟು ಕೇಸು ಮತ್ತು ಬಾಬಿನ್ ತೆಗೆದು ಬಿಡೋಣ. ಈಗ ಇದನ್ನು ತೆಗೆದು ಬಿಡೋಣ. ನೋಡಿ, ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಅವಾಗವಾಗ ಆಯಿಲ್ ಹಾಕ್ಕೊಂಡು ಬರ್ತಾಯಿದ್ರೆ ಸೌಂಡ್ ಅನ್ನೋದು ಜಾಸ್ತಿ ಬರೋಲ್ಲ. ಒಂದು ಸ್ವಲ್ಪ ತುಂಬ ಹೊಲಿಯೋದ್ರಿಂದ ನಾನು ಇದನ್ನೆಲ್ಲ ಬಿಚ್ಚೋಕ್ಕೆ ಹೋಗಿರಲಿಲ್ಲ. ನೋಡಿ, ಜಾಸ್ತಿ ಪಾರ್ಟ್ಸ್ ಅನ್ನೋದೇ ಇಲ್ಲ ಈ ಮಿಷಿನಲ್ಲಿ, ಕಮ್ಮಿ ಪಾರ್ಟ್ಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಆಯಿಲೆಲ್ಲ ಹಾಕ್ಕೊಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಯೂಸ್ ಮಾಡೋ ಆಯಿಲ್ ಬಂದು ಇದೆ, ಎಲ್ಲ ಕಡೆನೂ ಸಿಗುತ್ತೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಏನು ಗೊತ್ತಾ ಪ್ರಾಬ್ಲಮ್ ಆಗ್ತಾ ಇರೋದು, ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಲಿ ತೋರಿಸ್ತಿದ್ದೀನಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಈಗ ಫಸ್ಟು ಇದನ್ನು ರಿಮೂವ್ ಮಾಡ್ಕೊತೀನಿ, ಆಗ ನಮಗೆ ಈಸಿ ಆಗುತ್ತೆ. ಇದು ನಮಗೆ ಇದರಲ್ಲೇ ಕೊಟ್ಟಿರ್ತಾರೆ, ಮಿಷಿನ್ ತೊಗೊಬೇಕಾದ್ರೆ ಆ ಪಾರ್ಟ್ಸ್ ಜೊತೆನೇ ಕೊಟ್ಟಿರ್ತಾರೆ. ನಿಜವಾಗ್ಲೂ ಇದು ತುಂಬಾ ಈಸಿಯಾಗಿ ನಾವು ರಿಮೂವ್ ಮಾಡ್ಕೊಬೋದು ಸ್ಕ್ರೂಗಳನ್ನೆಲ್ಲ. ಸ್ಕ್ರೂ ಡ್ರೈವರ್ ಇಟ್ಕೊಳ್ಳೇಬೇಕು ಅಂತ ಏನಿಲ್ಲ. ಫಸ್ಟು ನಂದು ಒಂದು ಹಳೇ ಮಿಷಿನ್ ಇತ್ತು. ಆ ಮಿಷಿನಲ್ಲಿ ಅದು ಕೂಡ ನಾನೇ ರೆಡಿ ಮಾಡ್ಕೊತಾ. ಅದು ಲೋ ಸ್ಪೀಡ್ ಮಿಷಿನು, ಆಯಿತಾ. ಅದಕ್ಕೆ ಸ್ಕ್ರೂ ಡ್ರೈವರ್ನ ನಾನು ಇಟ್ಕೊಳ್ಳೇಬೇಕಿತ್ತು ಜೊತೆಲಿ. ರೆಡಿ ಮಾಡ್ತೀನಿ ಅಂದರೆ ಇದು ಆರಾಮಾಗಿ ಒಂದು ಕಾಯಿನ್ ಥರ ಇದೆ, ಇದರಲ್ಲಿ ಆರಾಮಾಗಿ ರಿಮೂವ್ ಮಾಡ್ಕೊಂಬಿಡ್ಬೋದು. ಒಂದು ಕೈಲಿ ಮಾಡೋದು ತುಂಬ ಕಷ್ಟ. ಹೇಗೆ ವಿಡಿಯೋಸ್ ಮಾಡಬೇಕು ಅಂತ ಕಮೆಂಟ್ ಮಾಡ್ತಾಯಿರಿ. ಇದೇ ರೀತಿ ಕಮೆಂಟ್ ಮಾಡೋದ್ರಿಂದ ನಮಗೂ ಯಾವ್ಯಾವ ರೀತಿ ವೀಡಿಯೋಸ್ ಮಾಡ್ಬೋದು ಅನ್ನೋ ಐಡಿಯಾಸ್ ಬರ್ತಾರತ್ತೆ. ನೋಡಿ, ಈಗ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದು ತಗೊಬಿಡ್ತೀನಿ. ಈ ಥರ ಮಿಷಿನ್ಗಳು ಆರಾಮಾಗಿ ನೋಡಿ ಎಲ್ಲ ಪಾರ್ಟ್ಸ್ನೂ ಬಿಚ್ಕೊಂಡ್ಬಿಡ್ಬೋದು. ನೋಡಿ, ಈ ಥರ ಡಸ್ಟ್ ಎಲ್ಲ ಇರುತ್ತಲ್ವ, ಇದನ್ನೆಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲರಿಗೂ ಗೊತ್ತೇ ಇರುತ್ತಲ್ವ, ಇದು ಸೀಮ್ ರಿಪ್ಪರ್ ಅಂದರೆ ಹೊಲಿಗೆಗಳೆಲ್ಲ ಹಾಕಿರ್ತೀವಲ್ವ, ಅದನ್ನೇನಾದರೂ ಬಿಚ್ಚಬೇಕು ಅಂತ ಅಂದರೆ ಇದನ್ನು ಯೂಸ್ ಮಾಡ್ತೀವಿ. ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಗೊತ್ತಿಲ್ಲದವ್ರಿಗೆ. ಗೊತ್ತಿರೋರಿಗೆ ಹ್ಯಾಪಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಆಯಿಲೆಲ್ಲ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಏನು ಗೊತ್ತಾ, ಡೈಲಿ ಒಂದೊಂದು ಸಲ ಆಯಿಲ್ ಹಾಕ್ಕೊಂಡು ಬಂದುಬಿಟ್ರೆ ಈ ಪ್ರಾಬ್ಲಮ್ ಇರಲ್ಲ. ನಾವು ಮಾಡೋ ಎಡವಟ್ಟಿಂದ ಮಿಷಿನ್ಗಳನ್ನ ಹಾಳು ಮಾಡ್ಕೊತೀವಿ ನೋಡಿ.
ಈಗ ಆಯಿಲ್ ಹಾಕ್ಕೊಳ್ಳೋಣ. ಕೆಳಗೆ ಬೀಳ್ತು. ಈ ಥರ ತಿರುಗುತ್ತಲ್ವಾ, ಇಂಥ ಜಾಗಕ್ಕೆಲ್ಲ ನೀಟಾಗಿ ಆಯಿಲ್ ಹಾಕೋ ಬಂದ್ಬಿಟ್ರೆ ಆರಾಮಾಗಿ ತಿರ್ಕೊಳ್ಳುತ್ತದು. ನೋಡಿ ಸೌಂಡು, ಆಗಲೇ ಕೇಳಿ ಸೌಂಡ್ಗೂ ಈಗ ಕೇಳ್ತಾರ ಸೌಂಡ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಏನು ಪ್ರಾಬ್ಲಮ್ ಆಗಿರಲ್ಲ, ಏನು ಸೌಂಡ್ ಜಾಸ್ತಿ ಬರಲ್ಲ. ನಾವು ಆಯಿಲ್ ನೀಟಾಗಿ ಹಾಕೊಂಬರಲಿಲ್ಲ ಅಂದರೆ ಮಾತ್ರ ಈ ಥರ ಸೌಂಡು ಜಾಸ್ತಿ ಬರುತ್ತೆ. ಈಗ ಆ್ಯಕ್ಚುಲಿ ಇದು ಇನ್ನೂ ಸೌಂಡ್ ಕಮ್ಮಿ ಆಗುತ್ತೆ. ಸ್ವಲ್ಪ ನೀಟಾಗಿ ಇನ್ನೂ ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ಕೊಬಿಟ್ಟು ಇನ್ನೊಂದು ಸ್ವಲ್ಪ ನೀಟಾಗಿ ಇನ್ನೊಂದು ಸ್ವಲ್ಪ ಆಯಿಲೆಲ್ಲ ಹಾಕಿ ಬಿಟ್ಟರೆ ಇನ್ನೂ ಸೌಂಡ್ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಅವ್ರ ಕಡೆಯಿಂದ ಎಲ್ಲರಿಗೂ ಹೆಲ್ಪ್ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಎಲ್ಲರಿಗೂ ಯಾರ್ಯಾರಿಗೆ ಗೊತ್ತಿಲ್ಲ ಅವ್ರುಗಳಿಗೆ ಹೆಲ್ಪ್ ಆಗುತ್ತೆ. ಆಮೇಲೆ ನಾನು ಹೇಳಿದ್ದೆ ಅಲ್ವಾ, ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ಅಂದರೆ ಆಯಿಲ್ ಮಾಡಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಅದು ಆಗಲ್ಲ, ಯಾಕಂದರೆ ತುಂಬ ಹೊಲಿಯೋದಿದೆ. ಅದರಿಂದ ಈಗ ಸದ್ಯಕ್ಕೆ ಇದಿಷ್ಟು ಮಾತ್ರ ಸೌಂಡ್ ಬಂದರೆ ಹೇಗೆ ನಾವು ಆಯಿಲೆಲ್ಲ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸೌಂಡ್ ಇದೆ, ಇದು ಇನ್ನೊಂದು ಸ್ವಲ್ಪ ಸೌಂಡ್ ಇದೆ. ಅಂದರೆ ಅದು ಮೋಟಾರ್ದು ಕಾಮನಾಗಿ ಅದು ಸೌಂಡ್ ಬರುತ್ತೆ. ಅದಲ್ಲದೆ ನಾನು ಟಕ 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 ಅಂತ ಸೌಂಡ್ ಬರ್ತಿತ್ತು ನೋಡಿ, ಆ ಸೌಂಡನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಆಯಿಲೆಲ್ಲ ಮಾಡಿಬಿಡ್ತೀನಿ. ಸೊ ಫ್ರೆಂಡ್ಸ್, ಗೊತ್ತಾಯಿತು ಅನಿಸುತ್ತೆ ತುಂಬ ಸೌಂಡ್ ಆಗ್ತಾಯಿದ್ರೆ ಏನು ಮಾಡಬೇಕು ಅಂತ ಅಂದ್ಕೊಂಡು. ಆಮೇಲೆ ನಾನು ಇನ್ನೊಂದು ಹೇಳಿದ್ದೀನಿ, ಮೇಯ್ನಾಗಿ ಬಾಬಿನ್ ಕೇಸು ಇದು ಕರೆಕ್ಟಾಗಿರಬೇಕು ಅಂತ ಅಂದ್ಕೊಂಡು. ಇದು ಕರೆಕ್ಟಾಗಿದ್ದರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋಲ್ಲ. ಸೊ ಈ ವಿಡಿಯೋಸ್ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮುಂದೆ ಬರೋಂಥ ವೀಡಿಯೋಸು ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ ಹಾಕ್ತಾಯಿರ್ತೀನಿ. ಮಿಸ್ ಮಾಡಿದೆ ನನ್ನ ವೀಡಿಯೋಸ್ನ ಫುಲ್ ಕಂಪ್ಲೀಟಾಗಿ ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರುಗಳಿಗೂ ಗೊತ್ತಿಲ್ಲ ಅಂದರೆ ತಿಳ್ಕೊತಾರೆ ಅವ್ರು ಕೂಡ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಥ್ಯಾಂಕ್ ಯು ಸೋ ಮಚ್.